ಚಿಕ್ಕೋಡಿ ಪಟ್ಟಣದೆಲ್ಲೆಡೆ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ರಾರಾಜಿಸ್ತಾ ಇತ್ತು. ಗ್ರಾಮದ ಹಿರಿಯರು ದ್ವೀಪ ಬೆಳಗಿಸುವ ಮೂಲಕ ಜನ್ಮಾಷ್ಟಮಿಯ ಆಚರಣೆಗೆ ಚಾಲನೆ ನೀಡಿದ್ರು. ಇನ್ನು ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಅಂದ್ರೆ ಮಣ್ಣಿನ ಮಡಿಕೆಯಲ್ಲಿ ತುಪ್ಪ ಮೊಸರನ್ನು ಹಾಕಿ ಮೇಲೆತ್ತರಕ್ಕೆ ನೇತಾಕ್ತಾರೆ. ನಂತರ ಬಲಶಾಲಿಗಳು ಪೈಪೋಟಿಯಿಂದ ಮೇಲೇರಿ ಮಡಿಕೆ ಹೊಡೆಯುವ ಕಸರತ್ತಿನ ಆಟ ನಿಜಕ್ಕೂ ನೋಡುಗರನ್ನ ಗಮನ ಸೆಳೆಯಿತು. ಅಷ್ಟೇ ಅಲ್ಲದೆ ಯುವಕ ಯುವತಿಯರು ಬಣ್ಣದ ನೀರೆರಚಾಟ ವಿಶೇಷವಾಗಿತ್ತು. ಇನ್ನು ಬಾಲ ಪ್ರತಿಭೆಗಳಿಗೆ ಬಣ್ಣ ಹಾಕಿ ಬಾಲಕೃಷ್ಣರನ್ನಾಗಿ ಅಲಂಕಾರ ಮಾಡಿದ್ದು ಕೂಡ ಅಷ್ಟೇ ವಿಶೇಷವಾಗಿತ್ತು.